ನಮಸ್ಕಾರ. ನನ್ನ ಹೆಸರು ಕಲಾ ವಿರೂಪಾಕ್ಷ. ನಾನು ಹಾಸನಿಂದನೇ ಬಂದಿರೋದು. ನನಗೆ ಡಸ್ಟ್ ಅಲರ್ಜಿ, ವೀಸಿಂಗ್ ಪ್ರಾಬ್ಲಮ್ ಇತ್ತು. ಹೆಚ್ಚು ಕಡಿಮೆ ಒಂದು 12 ವರ್ಷದಿಂದ ಶುರುವಾಗಿದ್ದು. ನಾವು ಊರು ಸುತ್ತಿದ್ವಿ, ಮನೆ ಮನೆ ಎಲ್ಲೆಲ್ಲಿ ಯಾರ್ಯಾರು ಏನೇನು ಹೇಳ್ತಾರೋ ಆಯುರ್ವೇದಿಕ್, ಹೋಮಿಯೋಪತಿ, ಇಂಗ್ಲಿಷ್ ಮೆಡಿಸಿನ್ ಎಲ್ಲ ತಗೊಂಡ್ವಿ. ಕೊನೆಗೊಂದು ಮೆಡಿಸಿನ್ ಸಿಕ್ತು. ಮೈಸೂರವರೆಗೂ ಹೋಗಿದ್ವಿ ನಾವು. ಮೈಸೂರಲ್ಲಿ ತಿಂಗಳಿಗೆ 2,000 ಖರ್ಚು ಮಾಡ್ತಾ ಇದ್ವಿ. ಇವಾಗ 1 ವರ್ಷದಿಂದ ನಾನು ಒಂದು ಮಾತ್ರೆ ನುಂಗಿಲ್ಲ. ನಮ್ಮ ಥೈರಾಯ್ಡ್ ನಾರ್ಮಲ್ ಬಂದಿದೆ. ಆಮೇಲೆ ನನಗೆ ವೀಸಿಂಗ್ ಪ್ರಾಬ್ಲಮ್, ಶೀತ ಇದ್ದಿದ್ರಿಂದನೇ ಲೋ ಬಿ ಪಿ ಸ್ಟಾರ್ಟ್ ಆಯ್ತು. ಈ ಪ್ರಾಡಕ್ಟ್ ಯೂಸ್ ಮಾಡ್ತಾ ಲೋ ಬಿ ಪಿ ನಾರ್ಮಲ್ ಆಯ್ತು.